ಹಾಯ್ ಫ್ರೆಂಡ್ಸ್, ನೀವೆಲ್ಲ ಜನ ಚೆನ್ನಾಗಿದೆ, ಐ ಹೋಪ್ ನಿಮ್ಮಲ್ಲಿ ಚೆನ್ನಾಗಿದೆ. ನೋಡಿ, ತುಂಬ ಕಾಮೆಂಟ್ ಬರ್ತಿದ್ದಾರೆ. ಮೇಲ್ಹೌಸ್ ಮೆಜರ್ಮೆಂಟ್ ನಾವು ಹಿಂಗೆ ತೊಗೋಬೇಕು, ಸರಿನಾ? ಆ್ಯಂಡ್ ಈ ವಿಡಿಯೋದಲ್ಲಿ ನಾವು ನಿಮ್ಮೆಲ್ಲರಿಗೆ ತೋರಿಸ್ತೀನಿ ಮೆಜರ್ಮೆಂಟ್ ತೊಗೊಂಡು, ಅಂದರೆ ಅಳತೆ ಬೆಳವದಿಂದ ಹಿಂಗೆ ಮೆಜರ್ಮೆಂಟ್ ಮಾಡಿ ನೀವು ವರ್ಕ್ ಮಾಡಬೇಕು. ಅದು ಪೂರ್ತಿ ಡೀಟೇಲ್ ಹೇಳ್ಕೊಡ್ತೀನಿ, ಸರಿನಾ? ಫಸ್ಟ್ ನೋಡಿ, ಎನಿ ಟೈಮ್ ಬೆಲೌಸ್ ಬ್ಯಾಗ್ ಲೆಂತ್, ಇದು ಲೆಂತ್, ಇದು ಲೆಂತ್ ಐತಲ್ಲ, ಇದು ಕಾಣಿಸ್ತಾ ಇದ್ದಾರೆ ನಿಮ್ಮೆಲ್ಲರಿಗೆ. ಇದು ಲೆಂತ್, ಇದು ಎಷ್ಟು ಆಯಿತು? ಇದು ಸ್ವಲ್ಪ ಟೈಟಾಗಿ ಹಿಂಗೆ ಇಟ್ಕೊಂಡು, ಇದು ಎಕ್ಸಾಂಪಲ್ ಇದು 14 ಐತೆ, ಕರೆಕ್ಟ್ ತಾನೆ? ಇದು 14 ಐತೆ ಲೆಂತ್, ಮತ್ತು 14 ಒಂದು ಜಾಗದಲ್ಲಿ ಇದು ಬರ್ಕೊಬೇಕು, ಸರಿನಾ? 14 ಬರ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಇದು ಎಷ್ಟು ಗ್ಯಾಪ್ ಐತೆ? ಇದು 5 ಐತೆ ಎಕ್ಸಾಂಪಲ್. ಹಾಂ, ಇವಾಗ ನಾವು 4 ಬಳೆ ಹಾಕ್ಬೋದು, ಚೆನ್ನಾಗಿರುತ್ತೆ, ಸ್ವಲ್ಪ ಡೀಪ್ ಹಾಕಿದೆ ಅಂದರೆ 4 ಬಳೆ ನಾನು ಹಾಕ್ತೀನಿ. ಓಕೆ, ಇದು ನಾನು 4 ಬಳೆ ಹಾಕಿದ್ದೀನಿ. ಓಕೆ, ಇವಾಗ ಇದು ಬ್ರಾಡ್, ಬ್ರಾಡ್ ಎನಿ ಟೈಮ್ ನೀವೆಲ್ಲಗೆ ಈ ಪಾಯಿಂಟಲ್ಲಿ ಮೇಲೆ ಬ್ರಾಡ್ ಆಯ್ತಲ್ಲ, ಈ ಪಾಯಿಂಟಲ್ಲಿ ಎನಿ ಟೈಮ್ ಚಿಕ್ಕದು ಆಗಬೇಕು. ಆ್ಯಂಡ್ ಈ ಪಾಯಿಂಟಲ್ಲಿ ಎನಿ ಟೈಮ್ ಜಾಸ್ತಿ ಆಗಬೇಕು. ಎಕ್ಸಾಂಪಲ್ ಇದರಲ್ಲಿ ನಾನು 5 ಹಾಕಿದ್ದೀನಿ, ಸರಿನಾ? 5 ಹಾಕ್ತಾ ಇದ್ದೀನಿ. ಎನಿ ಟೈಮ್ ಇದಕ್ಕೆ 5 ಬಳೆ 6, ಇದೇ ಲಾಸ್ಟ್ 3, 5 ಬಳೆ 6, ಸರಿನಾ? ಇವಾಗ ನಾನು ಇದರಲ್ಲಿ 5 ಹಾಕ್ತೀನಿ, 5 ನಾನು ಮೇಲೆ ಬರ್ಕೊಂಡಿದ್ದೀನಿ. ಎಕ್ಸಾಂಪಲ್ ಇದರಲ್ಲಿ 5 ಬರ್ಕೊಂಡಿದ್ದೀನಿ, ಸರಿನಾ? ಇವಾಗ ಕೆಳಗಡೆ ಬಂತು, 6 ಆಗಬೇಕು. 6 ಮೇಲೆ ಹಾಕಿದೆ ಅಂದರೆ ಆಗ್ಬೋದು, ತೊಂದರೆ ಏನಿಲ್ಲ, ಪರ್ಫೆಕ್ಟ್. ಯಾಕಂದರೆ ಕೆಳಗಡೆ ಜಾಸ್ತಿ ಆಗಲ್ಲ ಇದಂದರೆ ಪರ್ಫೆಕ್ಟ್ ಕೂತ್ಕೊಂತಾರೆ, ಸರಿನಾ? ನೀವು 6 ಆಗ್ಬೋದು, 6 ಆಗ್ಬೋದು, 6.5 ನಿಮ್ಗೆ ಯಾವುದು ಇಷ್ಟ ಅದು ಆಗ್ಬೋದು, ಸರಿನಾ? ನಾವು 6 ಹಾಕಿದ್ದೀನಿ. ಮೇಲೆ ಇದರಿಂದ ಅಂದರೆ ಮೇಲೆಯಿಂದ 1 ಇಂಚ್, 1.5 ಇಂಚಿ ಜಾಸ್ತಿ ಆಗಬೇಕು. ಓಕೆ, ಇದಾಯಿತು 5 ಬಳೆ, 5.5. ಇವಾಗ ಇದು ಹ್ಯಾಂಡ್ ಬಂತು, ಇದು ಲೆಂತ್ ತೊಗೋಬೇಕು. ಎಷ್ಟು ಲೆಂತ್ ಆಯಿತು? ಇದು ಲೆಂತ್ ಎಕ್ಸಾಂಪಲ್ ಇದು 9.5 ಐತೆ, ಹ್ಯಾಂಡ್ ಲೆಂತ್, ಹ್ಯಾಂಡ್ ಲೆಂತ್ 9.5 ಐತೆ. ಇವಾಗ ಇದ್ರಿಗೆ ಎಷ್ಟು ಬೆಲ್ಟ್ ಎಷ್ಟು ಆಗ್ಬೋದು? ಇದು 5 ಇಲ್ಲ 4 ಬಳೆ, 5 4 ಬಳೆ ಆ ಥರ ಇರುತ್ತೆ, ಸರಿನಾ? ಇದು 5 ಎಕ್ಸಾಂಪಲ್, 5 ಹಾಕಿದ್ದೀನಿ. ಓಕೆ, ಇವಾಗ ಬಂತು ಫ್ರಂಟ್ ಸೈಡ್. ಫ್ರಂಟ್ ಸೈಡ್ ನೀವೆಲ್ಲ ಜನ ಏನು ಮಾಡಬೇಕು, ಫ್ರಂಟ್ ಸೈಡ್ ಎನಿ ಟೈಮ್ ಇದೇ ಥರ ಹಾಕ್ಬಿಟ್ಟು ಮೆದರ್ಬಿ ಬ್ಲೌಸ್ ಇದು ಮೇಲೆಯಿಂದ ಹಿಂಗೆ ತೊಗೋಬೇಕು, ಹಿಂಗೆ ಇಟ್ಕೊಂಡು ಇದು ಹಿಂಗೆ, ಸರಿನಾ? ಎಷ್ಟು ಆಯಿತು? ಇದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಇನ್ 2 ಆಗುತ್ತೆ, 7.5 ಆಗುತ್ತೆ, 7 ಆಗುತ್ತೆ, 6 ಆಗುತ್ತೆ. ಇದೇ ಥರ ಮೆಥಡ ನಿಮಗೆ ಎಷ್ಟು ಬರುತ್ತೆ ಅಷ್ಟೇ ಆಗಬೇಕು. ಇದು 8 ಎಕ್ಸಾಂಪಲ್, ಸರಿನಾ? ನಾವು ಮಿಡಲ್ ಬಾರ್ಡರ್ ಹಾಕಿದ್ದೀನಿ. ಇವಾಗ ನಾವು ಇದು ಸೈಡಲ್ಲಿ ಹಾಕಿ, ಫಸ್ಟ್ ನಾವು ಇದು ದೊಡ್ಡದ ಬಾರ್ಡರ್ ಐತೆಲ್ಲ ಬೆಳೆದು, ಅದಕ್ಕೆ ನಾವು ಇದ್ರಿಗೆ ಮಿಡಲ್ ಬಾರ್ ನೋಡಬೇಕು. ಫಸ್ಟ್ ಮಿಡಲ್ ಬಾರ್ ಇದು ಎಷ್ಟಾಯಿತು? 15 ಐತೆ, 15 ಅರ್ಧ ಎಷ್ಟಾಯಿತು? 7.5, 7.5 ನಾನು ಮಾರ್ಕ್ ಮಾಡಿದ್ದೀನಿ. ಇವಾಗ ಇದ್ರಿಗೆ ಲೆಂತ್ ಎಷ್ಟಾಯಿತು? 9.5, 9.5 ನಿಮ್ಗೆ ಇಲ್ಲಿ ಜಾಗ ಬಿಡಬೇಕು, ಎಷ್ಟು ಮಾರಕ್ಕೆ, ಸರಿನಾ? ನೀವೆಲ್ಲ ಕಳಿಸ್ತಾರೆ ಇಲ್ಲಿಗೆ ಜಾಗ ಬಿಡಬೇಕು, ಎಷ್ಟು ಹಿಂಗೆ, ಅದಕ್ಕೆ ನಾನು 9.5 ಇಲ್ಲಿ ಟೇಬಲ್ ಇಲ್ಲಿ ಮೇಲೊಂದು ಮಾರ್ಕ್ ಮಾಡಿದ್ದೀನಿ, ಮತ್ತು ಇಲ್ಲಿ ಒಂದು 9.5 ಹಾಕಿ ಒಂದು ಮಾರ್ಕ್ ಮಾಡಿದ್ದೀನಿ, ಸರಿನಾ? ಮತ್ತು ಈ ಕಡೆ ಸೇಮ್ 9.5 ಹಾಕಿ ಮಾರ್ಕ್ ಮಾಡಿದ್ದೀನಿ. ಆವಾಗ ನಾನು ಇದು ಕಂಟಿನ್ಯೂ ಇದು ನೋಡಿ ಇದು ಸ್ಟೇಟ್ ಮಾರ್ಕ್ ಒಂದು ಮಾರ್ಕ್ ಮಾಡಿದ್ದೀನಿ. ಹಾಂ, 5 ಮಾರ್ಕ್ ಮಾಡಿದ್ದೀನಿ ಅಲ್ಲ, ಇದು ಕಳಿಸ್ತಾರೆ ಇದು ಇವಾಗ ಸ್ಟಿಚಿಂಗೇ ನಾವು ಜಾಗ ಬಿಟ್ಟಿದ್ದೀನಿ. ಇವಾಗ ಬ್ಯಾಕ್ ಸೈಡ್ಗೆ ಒಂದು ಸೇಮ್ ಕಂಡೀಷನಲ್ಲಿ ಇನ್ನೊಂದು ಪ್ಲೇಸ್ ಜಾಗ ಬೀಳಬೇಕು. ಇದು ಬ್ಯಾಕ್ ಸೈಡ್ಗೆ ಜಾಗ, ಇದು ಹ್ಯಾಂಡ್ಗೆ ಜಾಗ, ಸರಿನಾ? ಇವಾಗ ಇದು ಮಿಡಲ್ ಪಾಯಿಂಟ್. ಇವಾಗ ನಿಮಗೆ ಕೆಳಗಡೆ ಬೇಲ್ ಮಾಡಬೇಕಂದ್ರೆ ಇಲ್ಲಿಂದ 5 5 10 ಆಗಬೇಕು, 5 5 10, ಇಲ್ಲ ಬೇಲ್ ಬೇಡ ಒಂದು ಹೂವು ಮಾತ್ರ ಆಗಬೇಕು ಅಂದರೆ ಮಿಡಲ್ ಪಾಯಿಂಟ್ ನೋಡಿಕೊಂಡು ಒಂದು ಮಾರ್ಕ್ ಮಾಡಬೇಕು ಅಷ್ಟೇ, ಸರಿನಾ? ಇದು ಹ್ಯಾಂಡ್ ಆಯಿತು. ಆವಾಗ ಇದೇ ಥರ ಒಂದು ಇದು ಸಮಾನು ಇದು ಸಿಗುತ್ತೆ, ಇದರಲ್ಲಿ ಮಾರ್ಕ್ ಮಾಡಿದಂದರೆ ಸರಿನಾ ಇದು ಪರ್ಫೆಕ್ಟ್ ಆಪೋಸಿಟ್ ಸೈಡ್ ಮಾರ್ಕ್ ಆಗುತ್ತೆ, ಸರಿ? ಆಪೋಸಿಟ್ ಸೈಡ್ ಮಾರ್ಕ್ ಆಗುತ್ತೆ. ಆಮೇಲೆ ಇವಾಗ ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ಗೆ ಎಷ್ಟಾಯಿತು? 14 ಲೆಂತ್ ಐತೆ. ಫಸ್ಟ್ ಲೆಂತ್ ನಾವು ತೊಗೋಬೇಕು, 14 ಇಂಚಿ ನಾವು ಲೆಂತ್ ತೊಗೊಂಡಿದ್ದೀನಿ. 14 ಲೆಂತ್ ತೊಗೊಂಡಾದ್ಮೇಲೆ ಕೆಳಗಡೆ ಎಷ್ಟು ನಾವು ಬಿಟ್ಟಿದ್ದೀನಿ? 4 ಬಳೆ ತಾನೇ, 4 ಬಳೆ ಇಲ್ಲಿ 4 ಬಳೆ ಅಂದರೆ 4.5 ಇದು ಮಾರ್ಕ್ ಮಾಡಿದ್ದೀನಿ. ಫಸ್ಟು 14, ಸರಿನಾ? ಆಮೇಲೆ 4.5. ಓಕೆ, ಆ್ಯಂಡ್ ಮೇಲೆ ನಾನು ಏನಿದ್ದು 5 5 5 ಅಂದರೆ ಇದು 2.5, 2.5 ಇಲ್ಲಿಂದ ಮಾರ್ಕ್ ಮಾಡಿ, ಅದು ಕಾಸ್ಟಿನೇಷನ್ 2.5 ಇದು ಮಾರ್ಕ್ ಇಲ್ಲಿಗೆ ಹಾಕಿ ಇಲ್ಲಿ ಮಾರ್ಕ್ ಮಾಡಿ ಇದು ಕಂಟಿನ್ಯೂ ಇದು ಮಾಡಬೇಕು, ಸರಿ? ಇವಾಗ 3 2.5 ಇಲ್ಲಿ ಹಾಕಿದ್ದೀನಿ, ಮೇಲೆ ಬಂತು 3 ಹಾಕಿದಂದರೆ 6 ಆಗುತ್ತೆ, ಇಲ್ಲಾಂದರೆ 2.25 ಆ ಥರ ಆಗಬೇಕು, 2 3. ಇವಾಗ ಇದು ಕಂಟಿನ್ಯೂ ಇದು ಒಂದು ಮಾರ್ಕ್ ಮಾಡಬೇಕು. ಓಕೆ, ಇದು ಮಾರ್ಕ್ ಮಾಡಿದ್ದೀನಿ. ಮಾರ್ಕ್ ಮಾಡಿ ಆದಮೇಲೆ ಇವಾಗ ನಾವು ಇದರಲ್ಲಿ ಇದು ಏನು ಶೇಪ್ ನಾವು ತೊಗೊತೀವಿ, ಸರಿ? ಬ್ಲೌಸ್ಗೆ ಶೇಪ್ ನಾನು ತೊಗೊತೀನಿ ನೋಡಿ. ಈಗ ನಾನು ಇದು ಶೇಪ್ ತೊಗೊಂಡಿದ್ದೀನಿ. ಓಕೆ, ಇವಾಗ ಇದರಲ್ಲಿ ಹೋಗಿ ಇದು ಶೇಪ್ ಆಯಿತು. ಈ ಥರ ನಾವು ನಿಮಗೆ ಯಾವ ಥರ ಇಷ್ಟ ಆ ಥರ ಶೇಪ್ ನೀವೆಲ್ಲ ಜನ ತೊಗೋಬೋದು. ಇವಾಗ ಇದರಲ್ಲಿ ಮೇಲೆಯಿಂದ ಮತ್ತು ಇದು ಆಗಬೇಕು. ಓಕೆ, ಇದಾಯಿತು. ಇದು ಆಗಿದ್ಮೇಲೆ ಇದು ಅಪೋಸಿಟ್ ಸೈಡ್ನೇ ಮಾರ್ಕ್ ಆಗಿದೆ, ಅದ್ರ ಮೇಲೆ ಸ್ವಲ್ಪ ಮಾರ್ಕ್ ಕಂಟಿನ್ಯೂ ಮಾಡಬೇಕು, ಸರಿನಾ? ಇದು ಆಯಿತು. ಓಕೆ, ಇವಾಗ ನಾವು ರೈಟ್ ಸೈಡ್ ಮಾರ್ಕ್ ಮಾಡಬೇಕು. ನಿಮಗೆ ನೋಡಿ, ಎನಿ ಟೈಮ್ ರೈಟ್ ಸೈಡ್ ಮಾರ್ಕ್ ಮಾಡೋಕ್ಕೆ ಟೈಮಿಂಗ್, ಸರಿನಾ? ಇದು ಈ ಪಾಯಿಂಟಿಂದ 3 ಇಂಚ್ ಒಳಗೆ ನೀವು ಹೋಗ್ಬೋದು. ನೀವೆಲ್ಲ ಜನ 3 ಇಂಚ್ ಮೇಲೆ ಹೋಗ್ಬೋದು. ಆ್ಯಂಡ್ ಇದು ಫಾಲೋ ಮಾಡಬೇಕು, ಇದು 6 ಇಂಚ್ ಮಿನಿಮಮ್, 6 ಇಂಚ್, 6 ಇಂಚ್ ಇದು ಡಿಫ್ರೆನ್ಸ್ ಇರಬೇಕು. ಆಮೇಲೆ ಇದು ಜಾಸ್ತಿ ಆಯ್ತಲ್ಲ, ಅದಕ್ಕೆ ನಾವು 3 ಇಂಚ್ ಒಳಗೆ ಹೋಗ್ಬೋದು. ಹೋಗಿ ಆದಮೇಲೆ ನಾವು 7 ಅಲ್ಲ 7 ನಾನು ಇಲ್ಲಿ ಮಾರ್ಕ್ ಮಾಡ್ತೀನಿ. ಓಕೆ, ಇದು 7ಗೆ ನಾನು ಮಾರ್ಕ್ ಮಾಡ್ತೀನಿ. ಇದು ಮಾಡಿದ್ದೀನಿ 7 ಇಲ್ಲ ಇಂಟು ಐತೆ, ಆಮೇಲೆ ಇದು 7 ಹಾಕಿದ್ದೀನಿ. ಯಾಕಂದ್ರೆ
ಸಣ್ಣ ಚಿಕ್ಕದು ಹಾಕಿದ್ರೆ ಅಂದರೆ ಪರ್ಫೆಕ್ಟ್ ಫಿಟ್ಟಿಂಗ್ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಫಿಟ್ಟಿಂಗ್ ಪರ್ಫೆಕ್ಟ್ ಹಾಕಕ್ಕೆ ಟ್ರೈ ಮಾಡಬೇಕು ಸರಿನಾ. ಇದು 7 ಹಾಕಿದ್ದೀನಿ, ಇದನ್ನು ಇಂಟ್ರಿನ ಹಾಕ್ಬೋದು ತೊಂದರೆ ಇಲ್ಲ, ಯಾಕಂದರೆ ಇದರಲ್ಲಿ ಹೋಕ್ಸ್ ಹಾಕೋದು ಜಾಗ ಬಿಟ್ಟಿದ್ದಾರಲ್ಲ ಅದಕ್ಕೆ ಅದು ಬಿಟ್ಟಿದ್ದೀನಿ 1 ಇಂಚಿ, ಅದಕ್ಕೆ ನಾವು 7 ಇಂಚಿ ಹಾಕಿದ್ದೀನಿ. ಇವಾಗ ಇದು ಹಾಕಿ ಸೇಮ್ ಕಂಡೀಷನಲ್ಲಿ ಇದರಲ್ಲಿ ಸೇಮ್ ಇದು ಮಾರ್ಕ್ ಮಾಡಬೇಕು. ಓಕೆ ನೋಡಿ ಇದು ಆಯಿತು ಫ್ರೆಂಡ್ಸ್. ಓಕೆ ಐ ಹೋಪ್ ನಿಮ್ಮೆಲ್ಲರಿಗೆ ಪರ್ಫೆಕ್ಟ್ ಅರ್ಥ ಆಯಿತು ಸರಿನಾ. ಆ್ಯಂಡ್ ನಮ್ಮ ಇದೆಲ್ಲ ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ, ಏನೋ ಕಂಪ್ಲೇಂಟ್, ಏನೋ ಪ್ರಾಬ್ಲಮ್ ಐತೆ, ಏನೋ ಕ್ವಶನ್ ಐತೆ, ನೀವು ಎಲ್ಲ ಜನ ನಮಗೆ ಕಾಮೆಂಟ್ ಮಾಡಿ ಅದನ್ನೇ ನಾನು ನಿಮ್ಮೆಲ್ಲರಿಗೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಲೇಟ್ ಆಗುತ್ತೆ ಅಂದರೆ ನಾವು ಎಷ್ಟು ಬೇಗ ಆಗುತ್ತೆ ಬೇಗ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಲೇಟ್ ಆಗಿದೆ ಅಂದರೆ ತೊಂದರೆ ಸ್ವಲ್ಪ ವೇಯ್ಟ್ ಮಾಡಿ ಸರಿನಾ.